ಶಿರಗಾಂವ್ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ಅಮ್ಮ ಪ್ರತಿಷ್ಠಾನ ಸಂಸ್ಥೆಯ ಸಂಸ್ಥಾಪಕರಾದ ಬಾಳಾಸಾಹೇಬ್ ಉದಗಟ್ಟೆ. ಈ ಬಾರಿಯ ಶ್ರಾವಣ ತುಂಬಾ ವಿಶೇಷ, ಏಕೆಂದರೆ ಅಧಿಕ ಶ್ರಾವಣ ಬಂದಿದೆ. ಅದರಲ್ಲಿಯೂ ರಥಾಚರಣೆ ಮಾಡುವವರಿಗೆ ಈ ದಿನ ತುಂಬಾ ಉತ್ತಮ. ಪೂಜೆ ಪುನಸ್ಕಾರ ಮಾಡಿ ಭಕ್ತಿಯಿಂದ ದೇವರನ್ನು ಬೇಡುವವರು ಹಲವಾರು ವ್ರತಗಳನ್ನು ಈ ಮಾಸದಲ್ಲಿ ಮಾಡಬಹುದು. ಇನ್ನು ಅಧಿಕ ಶ್ರಾವಣ ಮಾಸದ ಸೋಮವಾರ ಶಿವನಿಗೆ ಅರ್ಪಿತವಾಗಿರುವುದರಿಂದ ವಿಶೇಷ ಮಹತ್ವವನ್ನು ಹೊಂದಿದೆ. ಹೌದು ವೀಕ್ಷಕರೇ, ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ಸುಮಾರು 500 ವರ್ಷದ ಇತಿಹಾಸವಿದೆ. ಪ್ರತಿ ವರ್ಷ ಶ್ರಾವಣದಲ್ಲಿ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ನಿತ್ಯವೂ ಅನ್ನದಾಸೋಹ ಸೇವೆ ಇಲ್ಲಿನ ವಿಶೇಷ. ಬಸವೇಶ್ವರ ದೇಗುಲದಲ್ಲಿ ಬಸವೇಶ್ವರ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಿ ಪೂಜಿಸಲಾಗುತ್ತದೆ. ಇದು ಉದ್ಭವ ಮೂರ್ತಿಯಾಗಿದ್ದು ಶಿರಗಾಂವ್ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ಚಿಕ್ಕೋಡಿ ತಾಲೂಕು ಸೇರಿದಂತೆ ಬೆಳಗಾವಿಯ ಜಿಲ್ಲೆಯ ಅಕ್ಕಪಕ್ಕದ ಭಕ್ತರು ಶ್ರಾವಣ ಮಾಸದಲ್ಲಿ ದೇಗುಲಕ್ಕೆ ಬರುತ್ತಾರೆ. ಈ ಸಲ ವಿಶೇಷವಾಗಿ ಅಮ್ಮ ಪ್ರತಿಷ್ಠಾನ ಸಂಸ್ಥಾಪಕ ಅಧ್ಯಕ್ಷರಾದ ಬಾಳಾಸಾಹೇಬ್ ಉದಗಟ್ಟಿ ಹಾಗೂ ಅವರ ಅಭಿಮಾನಿ ಬಳಗ ವಿಶೇಷ ಪೂಜೆ ಸಲ್ಲಿಸಿ ಅಭಿಷೇಕ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು ಹಾಗೂ ನೂರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು. ಸ್ವಾಹ ಓಂ ಯಜುರ್ವೇದಾಯ ಸ್ವಾಹ ಓಂ
ॐ तपः ॐ सत्यं ॐ तत्सवितुर्वरेण्यं भर्गो देवस्य धीमहि धियो यो न प्रचोदयात् ॐ नमः सदसस्पतये नमः सखीनां पुरोगानां चक्षुषे नमो दिवे नमः पृथिवे सप्रदस्वाम्ये गोपाय ये च सभ्याः सभासदः तानिन्द्रियवदक्षुर सर्वमायुरूपासत् सर्वेभ्यभक्तमाहेश्वरेभ्यो नमः श्रीगुरुभ्यो नमः हरः ॐ ॐ शिवशिवशम्भोराज्ञेय प्रवर्तमानस्य आद्यब्रह्मणः द्वितीयपरार्धे श्वेतवराहकल्पे वैवस्वतमन्वन्तरे कलियुगे प्रथमपादे जम्बूद्वीपे भरतवर्षे भरतखण्डे मेरोर्दक्षिणदिग्भागे श्रीशैलमहाक्षेत्रस्य पश्चिमप्रदेशे कर्णाटकदेशे व्यावहारिक चान्द्रमाणेन श्रीशालेवानसिके प्रभवादि षष्टिसंवत्सराणां मध्ये श्रीबसवेश्वरसन्निधानेन श्रीबसवेश्वरमहारुद्राभिषेक पूजां कर्तुं वासरस्त्वासरः श्रीशकसम्भ्रमणामत्तैदने शोभनामसंवत्सरे दक्षिणायने श्रावणमासे शुक्लपक्षे आद्यश्री बुधवासरे शुभनक्षत्रशुभकर्णयुक्तायाम् अस्यां शुभदितौ श्री महारुद्राभिषेकपूजार्थे अस्य श्री यजमानस्य बालासाहेब कल्लप्प उद्गट्टि नाम्नः सधर्मपुत्र्या सह आशा बालासाहेब उद्गट्टि नाम्नः पुत्रवर्गस्य श्रेयाम्नः प्रवीण श्रीकांत नागलोरे नाम्नः सधर्मपुत्र्या सह पुत्रवर्गस्य श्रीनन्दन् नाम्न्यः कुटुम्बवर्गस्य नानानामधिरस्य नानामुद्भवस्य भक्तजनानां च अस्माकं सहकुटुम्बानां आयुः आरोग्य स्थैर्य वीर्य जय विजय अभय आयुः आरोग्य इष्टार्थ प्राप्तं च श्री कुटुम्बवर्गस्य व्यवहार व्यापार दिने दिने अभिवृद्ध्यर्थं लाभदायक मन्त्रहीनं क्रियाहीनं भक्तिहीनं गणाधिप यत्पूजितं मया देव परिपूर्ण तदस्मे अनय पूजय भगवान् सर्वात्मक श्री महागणपति सुप्रीत सुप्रसन्नः वरदः भवतु इति साकमान पुरुषो जयत ॐ बहुक्वेव स्वाय भगवजाय काये बहुहिरण्याय बहुहस्ताय बहुराजस्पोषाय राजास्तु साम्राज्यं भुजं साधिवैराज्यं भरमेष्टम्राज्यं महाराज महाधिपत्यं उत्तरनीराजनं कृत्वा यज्ञेन यज्ञमयि दन्तदेवा कार्यधर्मान् प्रथमान्यासन् देहलाङ्गं मीमानस यन्ते यत्र भवे श्री महागणपते नमः शोभनार्थं पुनरागमनाय च भोलो श्री विघ्नेश्वर महाराज की जय।
Namaskaram karoti.
Thank you.
आदित्यवरणे तपसो
vijhatu vanaspati sthavarukso sadilvaha tasya phala anitapasangantu mayantarayas chitbhaya alasmirna. Mayantarayas chitbhaya Thank you.
तस्य प्रकृतिरेन श्रिय परस्वमहेश्वरः ओम राजाधिराजाय वसय्यसायिने नमो वयम् वैश्रवणाय गुरुमहे समेकामान् कामान् कामकामाय मह्यं कामेश्वर वैश्रवणं ददातु कुबेराय वैश्रवणाय महाराजाय नमः वागरतामिद संतृप्तो वागरत प्रतिवर्तये जगदपितरौ वन्दे पार्वती परमेश्वरो ओम कृष्ण शङ्खाय विद्महे वेदपादाय धीमहे तन्ना बसवेश्वर देवता प्रचोदयात् जय मंगलम जय नमो पतिपते शिव हर हर महादेव जगत ज्योति बसवेश्वर महाराज की जय जगत गुरु काण सिद्धेश्वर महाराज की जय साधु संत महाराज की जय भद्रकाली समेत वीरभद्रेश्वर महाराज की जय भारत माता की जय जय मंगलम जय नमो पतिपते शिव हर ಪ್ರಸಿದ್ಧ ದೇವಸ್ಥಾನ ಸುಮಾರು 500 ವರ್ಷಗಳ ಹಿಂದಿನ ಇತಿಹಾಸ ಇದೆ. 500 ವರ್ಷದಿಂದ ಇಲ್ಲಿ ಸರ್ಕಾರ ವಾಸ ಮಾಡ್ತಿದ್ರು. ಅವ್ರು ಆಕಳುಗಳು ಸಾಕ್ತಿದ್ರು, ಮೇಯಕ್ಕೆ ಬಿಡ್ತಿದ್ರು ಅವರು. ಅದು ಒಂದು ಆಕಳು ಬಂದು ಇಲ್ಲಿ ಹುಟ್ಟಿತ್ತು, ಹುಟ್ಟು ಅಲ್ಲಿ ಹಾಲು ಇರ್ತಿತ್ತು. ಅದು ಆ ಹುಟ್ಟು ಮೇಗನೆ ಹಾಲು ಇರುವಾಗ ಅವನು ನೋಡೋ ಇಲ್ಲೇ ಕೆಲಸ ತಕೊಂಡು ಅದನ್ನ ನೋಡಿದಾಗ ಅಲ್ಲಿ ಬಸವನ್ನು ಮುಟ್ಟಿ ಸ್ಥಾಪನೆ ಟೈಮ್ ಮುಗಿತು. ಅದಕ್ಕೆ ಇದು ಬಹಳ ಪ್ರಸಿದ್ಧ ದೇವಸ್ಥಾನ ಇದೆ. ಪ್ರತಿ ವರ್ಷ ನಾಲ್ಕನೇ ಸೋಮವಾರ ದಿವಸ ಜಾತ್ರೆ ನಡೀತದೆ. ಮೊದಲನೇ ಸೋಮವಾರ, ಎರಡನೇ ಸೋಮವಾರ ಪ್ರತಿಯೊಬ್ಬರು ಸುಮಾರು ಒಂದು 600-700 ಜನ ಈಗ ಮೆಂಬರ್ ಆಗಿದ್ದಾರೆ. ಸಂತರ್ಗ ಮಾಡಿಸಲ್ಲ, ಮತ್ತೆ ರುದ್ರಾಭಿಷೇಕ ಮಾಡ್ತಾರೆ ಪ್ರತಿ ದಿವಸ. ಆಮೇಲೆ ಸುಮಾರು ಇದು ಎದುರಿಗೆ ಕಾಣ್ತಾ ಇದ್ದಾವೆ, ಅದು ಕಟ್ಟಡದೆ ಎಂತ ನೀವು ಜಾತ್ರೆ ನೀವು ಸುಮಾರು ಒಂದು 20 ವರ್ಷ ಹಿಂದೆ 1 ಲಕ್ಷ ರುದ್ರಾಭಿಷೇಕ ಇದು 1 ಲಕ್ಷ ಮಾಡಿ 35 ಲಕ್ಷ ರೂಪಾಯಿ ಇನ್ಕಮ್ ಆಯ್ತು. ಅದರಿಂದ ಪೂರ್ತಿ ಆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಮತ್ತು ಇಡೀ ಮಹಾರಾಷ್ಟ್ರ ಬರ್ತಾರೆ, ಕರ್ನಾಟಕ, ಆಂಧ್ರ, ಗೋವಾ ಎಲ್ಲ ಬರ್ತಿದ್ದಾರೆ. ಆಮೇಲೆ ಪ್ರತಿ ಶ್ರಾವಣ ಕಡಿಯ ಮಂಗಳವಾರ ಬರ್ತಿದ್ದಾರೆ, ಕುಸ್ತಿ ನಡ್ತಾವೆ. ಮಕ್ಕಳಿ ಕೇಳ್ತಾರೆ, ಬುಧವಾರ ಇರ್ತಾರೆ. ಅದಕ್ಕೆ ದೊಡ್ಡ ಕುಸ್ತು ಇಲ್ಲಿ ಪಂಜಾಬ್, ಸೋಲಾಪುರ್, ಬೆಂಗಳೂರು, ಹುಬ್ಳಿ ಎಲ್ಲ ಕಡೆಯಿಂದ ಕುಸ್ತಿ ಪಟ್ಟು ಬಂದು ಇಲ್ಲಿ ಕುಸ್ತಾರೆ. ನಾವು ಕೇಳ್ಬಿಟ್ಟಿದ್ದೀವಿ, ಎಲ್ಲ ಬೇಡ್ಕೊಂಡ್ರೆ ಎಲ್ಲ ಇಷ್ಟ ಆಗುತ್ತೆ. ಇಷ್ಟಾರ್ಥ ಆಗ್ತದೆ. ದೇವಸ್ಥಾನದ ವಿಶೇಷತೆ ವಿಶೇಷ ಅಂದ್ರೆ ಪ್ರಸಿದ್ಧ ದೇವಸ್ಥಾನ ಸ್ವಯಂಬೋಧ. ನನ್ನ ಹೆಸರು ಶಂಕರ್ ಮಲ್ಲಪ್ಪ ಆಗರಿಗೆ. ನಾನು ರಿಟೈರ್ಡ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಂಡಸ್ಟ್ರಿಯಲ್ ಕಾಮರ್ಸ್. ಜಗತ್ ಪ್ರಸಿದ್ಧ ವಿಶ್ವಗುರು ಬಸವಣ್ಣ ಚಿಕ್ಕೋಡಿ ತಾಲೂಕಿನ ಸಿರಿಗಾಮಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಇವತ್ತು ನಾವು ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತು TV24 ಮಾಲೀಕರಾದಂಥ ಪ್ರವೀಣ್ ಅವರು ಕೂಡಿ ಇವತ್ತು ನಾವು ಅಭಿಷೇಕ ಮಾಡಿದ್ದೀವಿ. ಅಭಿಷೇಕ ಮಾಡುವ ಒಂದು ಉದ್ದೇಶ ಏನಂದರೆ, ಬರುವ ದಿನಗಳಲ್ಲಿ ಮಳೆಗಾಲ ಭಾಳ ಕಮ್ಮಿ ಆಗ್ತಾಯಿದೆ. ನಾವು ದೇವರಿಗೆ ಏನು ಕೇಳಿದ್ವಿ ಅಂದರೆ, ದೇವರ ಮಳೆ ಬೆಳೆ ಚೆನ್ನಾಗಿ ಬರಲಿ, ನಮ್ಮ ದೇಶದ ರೈತರು ಚೆನ್ನಾಗಿರಲಿ ಅಂತ ಹೇಳಿ, ಮತ್ತು ನಮ್ಮ ದೇಶಕ್ಕೆ ಭೂಕಂಪ, ಸುನಾಮಿ ಇಂಥ ಏನೂ ಆಗಬಾರ್ದು,
ಏನೇನು ಕೋಯಿಲ್ ರೋಗ ಬಂದಿದೆ, ರೋಗ ರೋಗ ಅಂಥ ರೋಗ ಯಾವ ರೋಗ ಬರಬಾರ್ದು ಅಂಥೇಳಿ ನಾವು ವಿಶೇಷವಾಗಿ ಇವತ್ತು ನಮ್ಮ ಸ್ವಾಮಿಗಳ ಒಂದು 2 ತಾಸು ಪೂಜೆ ಮಾಡಿ ನಾನು ಏನು ಹೇಳ್ತೀನಿ, ದಾನಿಗಳಿಗೆ ದಾನ ಧರ್ಮ ಮಾಡಬೇಕು. ಇವತ್ತಿನ ಕಾಲದಲ್ಲಿ ನಾವು ಎಂಥ ಹುಟ್ಟ ಮಾಡ್ಕೊತೋ ಎಲ್ಲೇ ಹೋಗ್ತೇವೆ, ಪ್ರತಿಯೊಬ್ಬರು ನಮ್ಮ ಬಸವೇಶ್ವರಿಗೆ ಅನ್ನ ಪ್ರಸಾದ ಮಾಡಿರಿ. ಮತ್ತು 2,200 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆಗಿ ಈ ನಮ್ಮ ಬಸವಂದು ಭಾಳ ವಿಶೇಷವಾಗಿದೆ, ಇಂಟರ್ನ್ಯಾಷನಲ್ ಕುಸ್ತಿ ಆಗ್ತಾವಿದೆ. ನಮ್ಮ ಶಿರಗಾಮಿ ಅನ್ನೋದು ಊರು ಇವತ್ತು ಜಗತ್ತು ಪ್ರಸಿದ್ಧ ಆಗಿದೆ. ಅದಕ್ಕಂತ ನಾಳೆ ಲಾಸ್ಟ್ ಬುಧವಾರ ಭಾರಿ ಚೆನ್ನಾಗಿ ಕುಸ್ತಿ ಇದಾವೆ, ಈ ಕುಸ್ತಿ ಯಶಸ್ವಿ ಆಗಲಿ ಮತ್ತು ಈ ವರ್ಷ ಮಳೆ ಬೆಲೆ ಚೆನ್ನಾಗಿ ಬರೋದು ಹೇಳಿ ಶ್ರೀ ಬಸವೇಶ್ವರ ದೇವರಿಗೆ ಬೇಡಿಕೊಳ್ತೀನಿ. ಇನ್ನೊಂದು ಅಮ್ಮ ಪ್ರತಿಷ್ಠಾನ ಮತ್ತು ಬಾಲಸಾಹೇಬ ಬುದಗಟ್ಟಿ ಒಂದು ಸಣ್ಣ ಗಿಡ ಆಗಿ ನಾನು ಬೆಳಗಾವಿಗೆ ಹೋಗಿದ್ದೆ 2019 ಅಲ್ಲಿಂದ ಇಲ್ಲಿವರೆಗೆ ಇವತ್ತು ಜಗತ್ತಿಗೆ ಅಮ್ಮ ಪ್ರಶಸ್ತಿ ತೋರಿಸಿಕೊಟ್ಟಂಥ ನನ್ನೆಲ್ಲ ಅಭಿಮಾನಿ ಭಾಗ ಹೆಸರು ಹಾಕಿ ಸಾಧ್ಯ ಇಲ್ಲ. ಒಂದು 70-80 ಮಂದಿ ಇದ್ದಾರೆ, ಪ್ರವೀಣ್ ಸರ್ ಆಗಲಿ, ದೀಪಕ್ ಆಗಲಿ, ನಮ್ಮ ಉಮೇಶ್ ಆಗಲಿ ಮತ್ತು ಎಲ್ಲ ಅಭಿಲಾಷ್ ಆಗಲಿ, ಭಾಳ ಜನ ಇದ್ದಾರೆ, ಹೆಸರು ಹಾಕೋಣ ಆಗ್ತಾಯಿಲ್ಲ. ಅಂಥವೆಲ್ಲ ಕೂಡಿ ಇವತ್ತೊಂದು ಸಣ್ಣ ಗಿಡ ಉದ್ಗಟ್ಟಿ ಇವತ್ತು ಹೆಮ್ಮರವಾಗಿ ಗಿಡ ಬೆಳಲಿಕ್ಕೆ ಕಾರಣ ನಮ್ಮ ಬೆಳಗಾವಿ ಎಲ್ಲ ಅಭಿಮಾನಿ ಬಲ ಅಂತ ಹೇಳ್ತೀನಿ. ಮತ್ತು ಬಸವೇಶ್ವರದ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಅಂತಮ್ಮರ ಆಶೀರ್ವಾದ, ನಮ್ಮೆಲ್ಲ ಅಭಿಮಾನಿ ಬಳಗದಿಂದ ಆಶೀರ್ವಾದದಿಂದ ಇವತ್ತು ನಮ್ಮ ಅಮ್ಮ ಪ್ರತಿಷ್ಠಾನ ಇವತ್ತು ಇಂಟರ್ನ್ಯಾಷನಲ್ಗೆ ನಾವು ಪ್ರಶಸ್ತಿ ಕೊಡುವಂಥ ಶಕ್ತಿ ನಮ್ಮ ಬಸವನ ಕೊಡಿದೆ ಅಂತ ಹೇಳ್ತೀನಿ. ಯದ್ ಭಾಸ ಭಾಸತಿ ವಿಶ್ವಂ ಯಸ್ಸುಕೇನ ನಮೋದತಿ ನಮಸ್ತಸ್ಯ ನಮಸ್ತಸ್ಯ ಗುಣಾತೀತ ವಿಭವಾಯ ಪುರಾತ್ಮೆ. ಪ್ರಾತಸ್ಮರಣೀಯ ಕ್ಷೇತ್ರಾಧಿಪತಿಯಾದಂತಹ ಶ್ರೀ ಗುರು ಬಸವೇಶ್ವರು ಎನ್ನಮನದಲ್ಲಿ ನಮಸ್ಕರಿಸುತ್ತಾ, ಈ ದೇವಸ್ಥಾನದ ಬಗ್ಗೆ ಏನು ವಿಶೇಷತೆ ಸರ್? ಇದು ವಿಶೇಷತೆ ಅಂದ್ರೆ ರೀ, ಬೇಡ್ದೆಲ್ಲ ನೆರವೇರ್ತೈತಿ ರೀ 100%. ಮತ್ತು ಸ್ವಯಂ ಇದೆ ರೀ, ಮತ್ತು ಇಡೀ ಕರ್ನಾಟಕದಾಗ 2 ನಂಬರ್ ಐತ್ರಿ ಕುಸ್ತಿ. ಅದು ರೀ ಕುಸ್ತಿಯಿಂದ ಇರಾನ್, ಇರಾಕ್, ಕೊಲ್ಲಾಪುರ್ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಗಳು ಇಲ್ಲಿ ನೆರವೇರ್ತವ್ರಿ. ಕರ್ನಾಟಕದ 2 ನಂಬರ್ ಐತ್ರಿ ಕುಸ್ತಿ ಎಂದು ಹೇಳಲಿಕ್ಕೆ ಹೆಮ್ಮೆ ಪಟ್ಟು. ಇಲ್ಲ, ನಾವು ಕೇಳಿಪಟ್ಟಿವಿ, ಮಕ್ಕಳಾದವರು ಬಂದಿಲ್ಲಿ ಬೇಡ್ಕೊಂಡ್ರೆ ಬೇಗ ಮಕ್ಕಳಾಗುತ್ತಂತ ಕೇಳಿದ್ವಿ. ಅದು ಎಷ್ಟು ಒಟ್ಟಿಗೆ ಸರಿನೋ ಅಷ್ಟು ತಪ್ಪು? 100% ನಿಜ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ನಾವು ತುಂಬ ಜನ ಕೇಳಿದ್ವಿ, ಎಲ್ಲರೂ ಇದೇ ಹೇಳ್ತಾ ಇದ್ದಾರೆ, ದೇವರು ಒಳ್ಳೇದು ಮಾಡಲಿ, ನಮ್ಮ ಊರಿನೆಲ್ಲ ಆಶೀರ್ವಾದ. ಸರ್ವೇ ಜನ ಸುಖಿನೋ ಭವಂತು. ಓಂ ಭದ್ರಂ ಗರಣ ವಿಸೃಣಿಯಾಮ ದೇವಾಃ ಭದ್ರಂ ಪಶ್ಯಮಾಕ್ಷಿಭಿರ್ಯಜತ್ರಾಃ ಭದ್ರಂ ಪಶ್ಯಮಾಕ್ಷಿಭಿರ್ಯಜತ್ರಾಃ ಸ್ತೇ ರಂಗಯೇ ಸ್ವಸ್ತವಾಗಮನಸ್ತುಭಿಃ ವ್ಯಸೇಮ ದೇವಹಿತಂ ಯದಾಯು ದೀರ್ಘಮಾಯುಃ. ಸರ್ವೇ ಜನ ಸುಖಿನೋ ಭವಂತು. ಥ್ಯಾಂಕ್ ಯು. ಇದು ಶ್ರೀ ಶ್ರೀರಾಮದ ಶ್ರೀ ಬಸವೇಶ್ವರ ದೇವಸ್ಥಾನ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಈ ದೇವಸ್ಥಾನವು ಸರಿಸುಮಾರು 300 ವರ್ಷಗಳಿಂದ ಇತಿಹಾಸವಿದ್ದು ಸ್ವಯಂಭೂ ಮೂರ್ತಿ ಇದೆ. ಇದು ಜಾಗೃತ ದೇವಸ್ಥಾನ. ಪ್ರತಿ ವರ್ಷ ಇಲ್ಲಿ ಶ್ರಾವಣ 4ನೇ ಸೋಮವಾರದಿಂದ 3 ದಿವಸಗಳಿಗೆ ಜಾತ್ರೆ ಇರ್ತದೆ. ಅದು ಮಂಗಳವಾರ ಮತ್ತು ಬುಧವಾರ ಕುಸ್ತಿಗಳು ಇರ್ತವೆ. ಬುಧವಾರ ದಿವಸ ದೊಡ್ಡ ಪ್ರಮಾಣದಲ್ಲಿ ಕುಸ್ತಿಗಳು ಇರುತ್ತವೆ. ಅಂತಾರಾಷ್ಟ್ರೀಯ ಕುಸ್ತಿಪಟುಗಳು ಬಂದು ಇಲ್ಲಿ ಕುಸ್ತಿಯನ್ನು ಆಡುತ್ತಾರೆ. ಸರ್ವಸಾಧಾರಣ ಇಲ್ಲ ಅಂದರೆ 1-1.5 ಲಕ್ಷ ಜನ ಇಲ್ಲಿ ಕುಸ್ತಿ ನೋಡಲಿಕ್ಕೆ ಕೊಡ್ತದೆ. ಮತ್ತು ಆಸ್ಪಾಸ್ ಎಲ್ಲ ಮಹಾರಾಷ್ಟ್ರ, ಬೆಳಗಾವಿ ಎಲ್ಲ ಕಡೆಯೂ ನಮ್ಮ ಶಿವರು ಕುಸ್ತಿಗಳು ಪ್ರಸಿದ್ಧ ಹೊಂದಿದೆ. ನಾನು ಶ್ರೀ ಕ್ಷೇತ್ರ ಬಸವೇಶ್ವರ ಮಂದಿರ ಪೂಜಾ ವ್ಯವಸ್ಥಾ ಸಮಿತಿ ಟ್ರಸ್ಟ್ನ ಚೇರ್ಮನ್ ಬಸವರಾಜ್ ವಿರುಪಾಕ್ಷಪ್ಪ ಕಡೋಲೆ, ಸಕಿನ್ ಚಿಕ್ಕೋಡಿ.